ನನ್ನ ಮಗನೇ, ನೀನು ನನ್ನನ್ನು ತಿಳಿದಿಲ್ಲ, ಆದರೆ ನಾನು ನಿನ್ನನ್ನು ತಿಳಿದಿದ್ದೇನೆ. ನೀನು ಕೂತುಕೊಳ್ಳುವುದು, ನೀನು ಏಳುವುದು ನನಗೆ ತಿಳಿದಿದೆ. ನಿನ್ನ ನಡತೆಯೆಲ್ಲ ನಾನು ತಿಳಿದಿದ್ದೇನೆ. ನಿನ್ನ ತಲೆ ಕೂದಲನ್ನು ಸಹ ಲೆಕ್ಕದಲ್ಲಿಟ್ಟಿದ್ದೇನೆ. ನನ್ನ ಸ್ವರೂಪದಲ್ಲಿ ನಿನ್ನನ್ನು ರೂಪಿಸಿದ್ದೇನೆ. ತಾಯಿಯ ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆಯೇ ನಿನ್ನನ್ನು ತಿಳಿದಿದ್ದೇನೆ. ಸೃಷ್ಟಿಗಿಂತ ಮೊದಲೇ ನಿನ್ನನ್ನು ಆರಿಸಿಕೊಂಡಿದ್ದೇನೆ. ನಿನ್ನ ಎಲ್ಲಾ ದಿನಗಳು ನನ್ನ ಪುಸ್ತಕದಲ್ಲಿ ಬರೆದಿದ್ದೇನೆ. ನಿನ್ನ ಜನನದ ನಿಖರವಾದ ಸಮಯವನ್ನು ನಾನು ನಿರ್ಧರಿಸಿದ್ದೆ, ನೀನು ಎಲ್ಲಿ ಜೀವಿಸಬೇಕೆಂದು. ನಿನ್ನನ್ನು ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ರೂಪಿಸಿದ್ದೇನೆ. ನೀನು ನನ್ನ ಪ್ರೀತಿಯನ್ನು ತಿಳಿಯಬೇಕೆಂಬುದು ನನ್ನ ಆಸೆಯಾಗಿತ್ತು, ಏಕೆಂದರೆ ನೀನು ನನ್ನ ಮಗನು. ನಿನ್ನ ಇಹಲೋಕದ ತಂದೆಗಿಂತಲೂ ನಾನು ನಿನಗೆ ಹೆಚ್ಚಿನದನ್ನು ನೀಡುತ್ತೇನೆ. ನೀನು ಪಡೆಯುವ ಪ್ರತಿಯೊಂದು ಒಳ್ಳೆಯ ಉಡುಗೊರೆ ನನ್ನ ಕೈಯಿಂದಲೇ ಬರುತ್ತವೆ. ನಾನು ನಿನ್ನ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತೇನೆ. ನಿನ್ನ ಭವಿಷ್ಯಕ್ಕಾಗಿ ನನ್ನ ಯೋಜನೆ ಯಾವಾಗಲೂ ಭರವಸೆಯಿಂದ ತುಂಬಿದೆ. ಯಾಕೆಂದರೆ ನಾನು ನಿನ್ನನ್ನು ಪ್ರೀತಿಸುವುದು ಶಾಶ್ವತ ಪ್ರೇಮದಿಂದಲೇ. ನಿನ್ನ ಪೂರ್ಣ ಹೃದಯದಿಂದ ನನ್ನನ್ನು ಹುಡುಕಿದರೆ ನೀನು ನನ್ನನ್ನು ಕಂಡುಕೊಳ್ಳುವೆ. ಕುರುಬನು ತನ್ನ ಕುರಿಯನ್ನು ಕಾಯುವಂತೆ ನಾನು ನಿನ್ನನ್ನು ಕಾಯುತ್ತೇನೆ. ಒಂದು ದಿನ ನಿನ್ನ ಕಣ್ಣಿನ ಪ್ರತಿಯೊಂದು ಕಣ್ಣೀರನ್ನು ಒರೆಸುತ್ತೇನೆ ಮತ್ತು ನೀನು ಭೂಲೋಕದಲ್ಲಿ ಅನುಭವಿಸಿದ ಎಲ್ಲಾ ಕಷ್ಟಗಳನ್ನು ತೆಗೆದು ಬಿಡುತ್ತೇನೆ. ನಾನು ನಿನ್ನ ತಂದೆ, ನನ್ನ ಮಗ ಯೇಸುವನ್ನು ಪ್ರೀತಿಸಿದಂತೆ ನಿನ್ನನ್ನು ಪ್ರೀತಿಸುತ್ತೇನೆ. ಅವನು ನನ್ನ ಅಸ್ತಿತ್ವದ ನಿಖರವಾದ ಸಾಕ್ಷಿಯಾಗಿದ್ದಾನೆ. ನಾನು ನಿನಗೆ ವಿರೋಧಿಯಲ್ಲ ಎಂದು ನಿರೂಪಿಸಲು ಆತನು ಬಂದನು ಮತ್ತು ಆತನು ನಿಮಗೆ ನಾನು ನಿಮ್ಮ ಪಾಪಗಳನ್ನು ಎಣಿಸುವುದಿಲ್ಲ ಎಂದು ತಿಳಿಸಿದ್ದಾನೆ. ನೀನು ಮತ್ತು ನಾನು ರಾಜ್ಯ ಆಗಬೇಕೆಂದು ಆತನು ಸತ್ತನು. ಆತನ ಸಾವು ನಿಮ್ಮ ಮೇಲಿನ ನನ್ನ ಪ್ರೀತಿಯನ್ನು ತೋರಿಸಲು ಕೊನೆಯ ಮಾರ್ಗವಾಗಿತ್ತು. ನಾನು ನಿನ್ನ ಪ್ರೀತಿಯನ್ನು ಗಳಿಸಲು ನಾನು ಪ್ರೀತಿಸಿದ ಮಗನನ್ನೇ ಬಿಟ್ಟುಕೊಟ್ಟೆ. ನೀನು ನನ್ನ ಮಗನಾದ ಯೇಸುವನ್ನು ಸ್ವೀಕರಿಸಿದರೆ ನೀನು ನನ್ನನ್ನು ಸ್ವೀಕರಿಸಿದಂತೆ, ಮತ್ತು ಯಾವುದೂ ನನ್ನ ಪ್ರೀತಿಯಿಂದ ನಿನ್ನನ್ನು ಬೇರ್ಪಡಿಸುವುದಿಲ್ಲ. ನಾನು ಯಾವಾಗಲೂ ನಿನ್ನ ತಂದೆಯಾಗಿದ್ದೇನೆ ಮತ್ತು ಯಾವಾಗಲೂ ನಿನ್ನ ತಂದೆಯಾಗಿಯೇ ಇರುತ್ತೇನೆ. ಆದರೆ ನನ್ನ ಪ್ರಶ್ನೆ, ನೀವು ನನ್ನ ಮಕ್ಕಳಾಗುವಿರಾ? ನಾನು ನಿಮಗಾಗಿ ಕಾಯುತ್ತಿದ್ದೇನೆ. ನಿಮ್ಮ ಪ್ರೀತಿಯ ತಂದೆ, ಸರ್ವಶಕ್ತ ದೇವರು.